ಜನರ ರೆಸ್ಪಾನ್ಸ್ ಹೇಗಿದೆ ಸರ್? ಈಗಾಗಲೇ ನಿನ್ನೆ ದಿನದಿಂದ ಚುನಾವಣಾ ಪ್ರಚಾರ ಇಲ್ಲಿ ಪ್ರಾರಂಭ ಆಗಿದೆ. ಎಲ್ಲ ಕಡೆಯೂ ಅದ್ಭುತವಾದಂತಹ ಜನತೆಯ ಪ್ರತಿಕ್ರಿಯೆಗಳಿದ್ದಾವೆ. ಈಗಾಗಲೇ ನಮ್ಮ ಮೈಸೂರಿನ ಲೋಕಸಭಾ ಸದಸ್ಯರು ಯುವರಾಜ ಹೇಳಿದಂತ ರೀತಿಯಲ್ಲಿ ಇವತ್ತು ರಾಜ್ಯದ ಅಭಿವೃದ್ಧಿ ಭಾರತದ ವಿಕಾಸಕ್ಕೆ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಬೆಂಬಲಿಸತಕ್ಕಂಥದ್ದು ಅಷ್ಟೇ ಅಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರ ಜನಪರವಾದಂತಹ ಒಂದು ಕಮಿಟ್ಮೆಂಟ್ ಏನಿದೆ ಆ ಹಿನ್ನೆಲೆಯಲ್ಲಿ ಅವರಿಗೆ ಆಶೀರ್ವದಿಸಬೇಕು ಅಂತಕ್ಕಂಥದ್ದನ್ನು ಅವರು ಏನ್ ಹೇಳ್ತಾರೆ. ಇವತ್ತು ಚನ್ನಪಟ್ಟದಲ್ಲಿ ಜನತೆಯ ಒಂದು ತೀರ್ಮಾನ, ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾದಂತ ಒಂದು ತೀರ್ಮಾನ ಇದೆ. ಆದರೆ ಅದನ್ನು ಕೆಡಿಸ್ಲಿಕ್ಕೆ ಕಾಂಗ್ರೆಸ್ನ ನಾಯಕರುಗಳು ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ವೈಯಕ್ತಿಕವಾದ ಟೀಕೆ ಟಿಪ್ಪಣಿಗಳನ್ನು ಮಾಡ್ಕೊಂಡು ಹೊರಟಿದ್ದಾರೆ. ಅವ್ರು ಏನ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಟೀಕೆ ಟಿಪ್ಪಣಿಗಳೇ ಜಾಸ್ತಿ ಇದೆ. ನಾನು ಅದು ಯಾವುದಕ್ಕೂ ಈಗ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಒಂದು ಈ ಕ್ಷೇತ್ರದಲ್ಲಿ ಶಾಸಕನಾಗಿ ಕೊಡುಗೆ ಏನು ಅಂತಕ್ಕಂಥದ್ದು ನಾನು ಹೇಳಬೇಕಾಗಿಲ್ಲ, ಜನತೆ ಗೊತ್ತಿದೆ. ನಾನು ಮಾಡಿರ್ತಕ್ಕಂಥ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ತೀರ್ಮಾನಗಳು ಪ್ರತಿಯೊಬ್ಬರ ಮನದಾರ್ಥಿದೆ. ಇವರು ಎಷ್ಟೇ ಇದ್ರ ಬಗ್ಗೆ ಅಪಪ್ರಚಾರ ಮಾಡಿದ್ರು ಕಾಂಗ್ರೆಸ್ ನಾಯಕರು ಜನರ ಭಾವನೆಯನ್ನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಗೆದ್ರೆ ಮತ್ತೆ ಅವ್ರನ್ನ ಮಾಡೋಕ್ಕೂ ಸಿದ್ದರಾಮಯ್ಯ ಏನಾಗ್ತಾರೆ? ಈಗ ಅವರ ತಮ್ಮ ಹೇಳ್ತಾರೆ ಮುಂದಿನ 5 ವರ್ಷಕ್ಕೂ ಸಿದ್ದರಾಮಯ್ಯನವರೇ ಇರ್ತಾರೆ ಮುಖ್ಯಮಂತ್ರಿಯಾಗಿ ಅಂತೇಳಿ ಡಿ ಕೆ ಸುರೇಶ್ ಹೇಳ್ತಾ ಇದಾರಲ್ವ, ಅವರೇ ಹೇಳ್ತಾ ಇದ್ದಾರಲ್ಲ. ಇಲ್ಲಿ ಕೇವಲ ಒಂದು ಸಮಾಜದ ಮತ ಪಡೆಯಲಿಕ್ಕೆ ಈ ರೀತಿಯ ಒಂದು ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಏನಿದೆ. ಈಗ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ನಲ್ಲಿ ನಡವಳಿಕೆಗಳಿದೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದು ಅನವಶ್ಯಕ. ಅಲ್ಲಿ ಏನ್ ನಡೀತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಂತ ಚುನಾವಣೆಯಲ್ಲಿ ಮತ ಪಡೆಯತಕ್ಕಂತ ಹಿನ್ನೆಲೆಯಲ್ಲಿ ಈಗ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತಾರೆ. ಅವರ ದೇವೇಗೌಡರ ಬಗ್ಗೆ, ಅವರ ವಯಸ್ಸಿನ ಬಗ್ಗೆ ಅವರ ಚರ್ಚೆ ಏನಿದೆ, ಅವರ ವಯಸ್ಸಿಗೆ ಇವರು ಬದುಕಿರ್ತಾರೋ ಇಲ್ಲವೋ ಗೊತ್ತಿಲ್ಲ. ಈ ವಯಸ್ಸಿನಲ್ಲೂ ಸಹ ರಾಜ್ಯಸಭೆಯಲ್ಲಿ ರಾಜ್ಯದ ಪರವಾಗಿ ದೇಶದ ರೈತರ ಪರವಾಗಿ ಅವರ ಮಂಡನೆ ಮಾಡ್ತಕ್ಕಂಥದ್ದು ಏನಿದೆ ಇವತ್ತು ಅವರನ್ನ ಲಘುವಾಗಿ ಇವರು ತೆಗೆದುಕೊಳ್ಳೋದು ಅವರ ಒಂದು ಕಾಂಗ್ರೆಸ್ನ ಅವನತಿಗೆ ಕಾರಣ ಅಂತಕ್ಕಂಥ ನನ್ನ ಅಭಿಪ್ರಾಯ. ದೇವೇಗೌಡರು ಇವತ್ತು ಈ ವಯಸ್ಸಿನಲ್ಲೂ ಸಹ ಅವರು ಯಾವುದೇ ರೀತಿಯ ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಕ್ಕಂಥ ನಾವು ನೋಡ್ತೀವಿ. ಇವತ್ತು ಜನತಾ ದಳ ಕಟ್ಟಿರ್ತಕ್ಕಂಥದ್ದು ಅವರ ಒಂದು ಬೆವರಿನ ಒಂದು ಶ್ರಮ. ಆ ಹಿನ್ನೆಲೆಯಲ್ಲಿ ಜನತಾ ದಳದ ಅಭ್ಯರ್ಥಿ ಪರವಾಗಿ ಅವರು ಈ ವಯಸ್ಸಿನಲ್ಲೂ ಬರ್ತಕ್ಕಂಥದ್ದು ಏನಿದೆ ಅದನ್ನ ಲಘುವಾಗಿ ಇವರೇನು ಪರಿಗಣಿಸಿದ್ದಾರೆ, ಅದಕ್ಕೆ ಕ್ಷೇತ್ರದ ಜನತೆ ಅವ್ರ ಮತದ ಮುಖಾಂತರ ಅವರಿಗೆ ಏನೊಂದು ಉತ್ತರ ಕೊಡಬೇಕೋ ಕೊಡ್ತಾರೆ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.